सरे ने सग म प द प ಎಲ್ರಿಗೂ ನಮಸ್ಕಾರ. ಕನ್ನಡ ನಾಡಿನ ಭಾಗ್ಯ ಅಂತ ಹೇಳಿ ನೆನಪಿಸಿಕೊಂಡಾಗ ಅನೇಕ ಜನ ಮಹನೀಯರು ನಮ್ಮ ಕಣ್ಮುಂದೆ ಬರ್ತಾರೆ. ಅದರಲ್ಲಿ ತುಂಬ ಮನಸ್ಸಿಗೆ ಹತ್ತಿರ ಆಗುವಂಥ ಕವಿ ಅಂದರೆ ಕಗ್ಗದ ಡಿ ವಿ ಜಿ. ಮಂಕುತಿಮ್ಮನ ಕಗ್ಗ ಬದುಕಿನ ಎಲ್ಲ ಅನುಭವಗಳ ಒಟ್ಟು ಮೊತ್ತ ಮತ್ತು ಆ ಮೊತ್ತದ ರಸಭಾಗ ಅದನ್ನು ಕೊಟ್ಟಂಥವರು ನಮ್ಮ ಡಿ ವಿ ಜಿಯವರು. ಅವರ ಕಗ್ಗಗಳನ್ನು ಅರ್ಥೈಸಿಕೊಳ್ಳುವುದಿದೆಯಲ್ಲ, ಅದು ಕಷ್ಟ ಸುಖ ಅನ್ನೋದಕ್ಕಿಂತ ಜೀವನಕ್ಕೆ ಬೇಕಾದಂಥದ್ದು. ಆ ಕಗ್ಗಗಳನ್ನು ಅರ್ಥ ಮಾಡಿಕೊಂಡು ಆ ಅವರು ಪಡೆದ ಸವಿಯನ್ನು ಮತ್ತೊಬ್ಬರಿಗೂ ಹಂಚುವ ಉದ್ದೇಶದಿಂದ ಒಂದು ತಂಡ ನಮ್ಮ ಮೈಸೂರಿನಲ್ಲಿ ಕೆಲಸ ಮಾಡ್ತಾ ಇದೆ. ಅದನ್ನು ಕಗ್ಗ ರಸಾರ್ಣವ ಅನ್ನುವ ಹೆಸರನ್ನು ಇಟ್ಕೊಂಡು ಈ ಸೆಪ್ಟೆಂಬರ್ 5 ಅವರ ಈ ಕಗ್ಗಗಳ ಈ ರಸದ ಧಾರೆ ನಮ್ಮೆಲ್ಲರ ಮನಸ್ಸಿಗೆ ಹರಿದು ಬರ್ತಾ ಇದೆ. ಈ ಕಗ್ಗ ರಸಾರ್ಣವ ಹೀಗೆ ಇರಬೇಕು, ಹೀಗೆ ಮಾಡಬೇಕು, ಇದನ್ನು ಹೇಗೆಲ್ಲ ಚಂದವಾಗಿ ಮಾಡೋಣ ಅನ್ನುವಂಥ ಎಲ್ಲ ಆಲೋಚನೆಗಳನ್ನು ಇಟ್ಕೊಂಡು ಕೆಲಸ ಮಾಡೋಕ್ಕೆ ಆರಂಭಿಸಿದಂತಹ ವ್ಯಕ್ತಿ ಅಂದರೆ ಮೈಸೂರಿನವರೇ ಆದಂತಹ ಶ್ರೀಯುತ ಸಮೀರ್ ರಾವ್ ಅವರು. ಒಂದು ಕಡೆ ಸಂಗೀತ, ಇನ್ನೊಂದು ಕಡೆ ಸಾಹಿತ್ಯವನ್ನು ಪ್ರೀತಿಸುವಂತಹ ಮನಸ್ಥಿತಿ ಮತ್ತು ಈ ಕಗ್ಗದಲ್ಲಿರುವಂತಹ ಅನೇಕ ನೃತ್ಯ ಕಲಾವಿದರನ್ನು ಒಟ್ಟಿಗೆ ಒಂದು ಕಡೆ ಕೊಂಡಿಯಂತೆ ಜೋಡಿಸಿದಂತಹ ವ್ಯಕ್ತಿ ಸಮೀರ್ ರಾವ್ ಅವರು. ಅವರ ಜೊತೆಗೆ ಧ್ವನಿಯಾಗಿ ನಿಂತುಕೊಂಡಂಥವರು ಶ್ರೀಮತಿ ಸ್ನೇಹ ತಳುಕು ಅವರು. ಮತ್ತು ಇವರಿಬ್ಬರ ಈ ಜವಾಬ್ದಾರಿಯಲ್ಲಿ ಪಾಲುದಾರರಾಗಿ ಬಂದವರು ಅಮೃತ ಅವರು. ಆ ಮೂರು ಜನರ ಆ ಸಂಗೀತ ಸಂಯೋಜನೆ, ನೀವು ಆ ನಾದವನ್ನು ಒಮ್ಮೆ ಕೇಳಿಸ್ಕೊಳ್ಬೇಕು, ಬಹಳ ಅದ್ಭುತವಾಗಿ ಮೂಡಿಬಂದಿದೆ ಎಲ್ಲ ಕಗ್ಗಗಳು ಕೂಡ. ಮತ್ತು ಒಂದು ಪರಿಚಯ ಹೇಳಿಬಿಡ್ತೇನೆ ನಿಮಗೆ, ಈ ಕಗ್ಗಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನನಗೆ ಯಾಕೆ ಅನ್ನಿಸ್ತು ಅಂತ ಹೇಳಿ ಅಂದರೆ, ಮೊದಲು ಕಗ್ಗದ ಪಾಠ, ಅದನ್ನು ಒಂದು ಸ್ವಲ್ಪ ಓದಿ ಅದಕ್ಕೊಂದಷ್ಟು ವ್ಯಾಖ್ಯಾನವನ್ನು ಕೊಟ್ಟು ಅನಂತರ ಸಂಗೀತದ ಕಡಲಿಗೆ ಆ ನಾವಿಯನ್ನು ತೇಲಿಬಿಟ್ಟಂಥವರು ಇಬ್ಬರು, ಒಬ್ಬರು ಸೂರ್ಯಕಿರಣ್ ಅವರು, ಮತ್ತೊಬ್ಬರು ಅಜಯ್ ಸ್ವರೂಪವರು. ಆ ನಾದದ ಅಲೆಯ ಮೇಲೆ ಝೇಂಕಾರದ ಜೊತೆಯಲ್ಲಿ ಹೊರಟ ಈ ಕಗ್ಗದ ಪಯಣ ನಮ್ಮ ಕಣ್ಣಿಗೆ ಇನ್ನಷ್ಟು ಹತ್ತಿರವಾಗಿದ್ದು ಈ ಕಗ್ಗ ರಸಾರ್ಣವದಲ್ಲಿ ಅಭಿನಯ ಮಾಡಿರುವಂತಹ ಎಲ್ಲ ನೃತ್ಯ ಕಲಾವಿದರು. ನೋಡಿ, ಒಂದು ಕಗ್ಗ ಮೂರು ಮುಖಗಳಲ್ಲಿ ಮೂಡಿಬಂದ ಬಗೆ ಇದು. ಒಮ್ಮೆ ಕಗ್ಗದ ವ್ಯಾಖ್ಯಾನ, ಒಳಾರ್ಥಗಳನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇದೆ ಕಗ್ಗದ್ದು. ಆ ಒಳದ ಅರ್ಥಗಳು, ಒಳ ದನಿಗಳು, ಆ ದನಿಗೆ ಸಂಗೀತದ ಧ್ವನಿಯನ್ನು ಕೂಡಿಸಿದಂತಹ ಸಂಗೀತ ಕಲಾವಿದರು ಮತ್ತು ಅತ್ಯಂತ ಹಿರಿಯರಾದ ವಾದ್ಯ ನುಡಿಸುವಲ್ಲಿ ವಿದ್ವಾಂಸರಾದಂತಹ ಶ್ರೇಷ್ಠ ವಾದ್ಯಗಾರರು ಅದನ್ನು ಅಷ್ಟೇ ಸೊಗಸಾಗಿ ನೃತ್ಯಕ್ಕೆ ತಂದಿರುವಂತಹ ಅಪ್ರತಿಮ ನೃತ್ಯ ಕಲಾವಿದರು. ಇಷ್ಟು ಜನ ಸೇರಿ ಒಂದು ದೊಡ್ಡ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ. ಇದು ಕನ್ನಡಿಗರೆಲ್ಲರದ್ದು ಕರ್ತವ್ಯವೇ, ಒಬ್ಬ ತಂಡದ್ದು ಅಥವಾ ಒಬ್ಬ ವ್ಯಕ್ತಿಯದು ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಇದನ್ನು ತಮ್ಮ ಹೆಗಲ ಮೇಲೆ ಇರಿಸಿಕೊಂಡು ಡಿ ವಿ ಜಿಯವರ ಕಗ್ಗವನ್ನು ಎಲ್ಲರೂ ಕೂಡ ಓದಿ ಸಂಭ್ರಮಿಸಲಿ, ಸಂತೋಷ ಪಡಲಿ ಮತ್ತು ಭಾರತೀಯ ಕಲಾ ಪ್ರಪಂಚದ ಆನಂದ ಅನ್ನುವಂಥ ಸ್ತರಕ್ಕೆ ಏರಲಿ ಅನ್ನುವ ದೃಷ್ಟಿಕೋನದಿಂದ ಈ ಕಗ್ಗ ರಸಾರ್ಣವ ತಂಡ 101 ಕಗ್ಗಗಳನ್ನು ಆಯ್ಕೆ ಮಾಡಿಕೊಂಡು ಇದೇ ರೀತಿಯಲ್ಲಿ ಅಭಿವ್ಯಕ್ತಿ ಮಾಡಿ ನಮ್ಮ ಕೈಗೆ ಎತ್ತಿದೆ. ಸೆಪ್ಟೆಂಬರ್ 5 ಅದು ನಮ್ಮೆಲ್ಲರಿಗೆ ತಲುಪ್ತಾ ಇದೆ. ಅದು ನೀವು ನೋಡ್ಲಿಕ್ಕೆ ಸಾಧ್ಯ ಇದೆ ಯೂಟ್ಯೂಬ್ನಲ್ಲಿ ಮತ್ತು ನಿಮ್ಮ ವಾಟ್ಸಾಪ್ಗಳಲ್ಲಿ, ಅದರ ಲಿಂಕ್ ಸಿಗ್ತಾ ಹೋಗುತ್ತೆ. ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಿಸಿರುವಂತಹ ಆ ತಂಡಕ್ಕೆ, ಆ ತಂಡದ ಜೊತೆಗೆ ನಾವು ಶುಭವನ್ನು ಹಾರೈಸಬೇಕು ಮತ್ತು ಅವರ ಜೊತೆಗೆ ನಾವು ಕೂಡ ನಿಂತ್ಕೊಳ್ಬೇಕು. ಯಾಕಂದರೆ ನಮಗಾಗಿ ಅವರು ಮಾಡಿರುವ ಕೆಲಸ ಇದು. ಹಾಗಾಗಿ ನಾನು ನೀವು ಎಲ್ಲರೂ ಒಟ್ಟಿಗೆ ಸೇರಿ ಕಗ್ಗ ರಸಾರ್ಣವದ ಈ ಕುಟುಂಬವನ್ನು ವಿಸ್ತರಿಸ್ತಾ ಮತ್ತು ವಸುದೈವ ಕುಟುಂಬಕಂ ಅನ್ನುವಂಥ ಒಂದು ಪ್ರಜ್ಞೆಯ ಜೊತೆಗೆ ಹೋಗ್ತಾ ಇದು ವಿಸ್ತರಿಸಲಿ, ವಿಸ್ತಾರವಾಗಲಿ. ಕನ್ನಡದ ಅನೇಕ ಕೃತಿಗಳು ಇದೇ ರೀತಿಯಲ್ಲಿ ಈ ತಂಡದಿಂದ ಮೂಡಿ ಬರಲಿ,
ಎಲ್ಲರ ಮನೆಯನ್ನು ಮನಸ್ಸುಗಳನ್ನು ತಲುಪಲಿ ಮತ್ತು ಅವರ ಈ ಶ್ರಮ ಸಾರ್ಥಕವಾಗಲಿ. ಈಗಾಗಲೇ ಸಾರ್ಥಕವಾಗಿದೆ ಅದು, ಆದರೆ ನಮ್ಮೆಲ್ಲರ ಹಾರೈಕೆಯೂ ಕೂಡ ಅದನ್ನು ಇನ್ನಷ್ಟು ಮತ್ತಷ್ಟು ಬೆಳೆಸುವ ಸಾರ್ಥಕತೆಯ ಕಡೆಗೆ ಅದನ್ನು ಕೊಂಡೊಯ್ತಾ ಹೋಗಲಿ ಅಂಥೇಳಿ ಹೇಳ್ತಾ, ಮತ್ತೊಮ್ಮೆ ನೀವು ನೋಡಲೇಬೇಕಾದ ಸಂಗತಿ ಇದು ಅಂತ ನೆನಪಿಸ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ. ಸರಿ ನೇ ಸಗಮ ಪದಪಾ.